ನಿನ್ನ ವಂಶ ಶ್ರೇಷ್ಠವಾದ ಚಂದ್ರವಂಶ, ಸೂರ್ಯನೇ ನಿನ್ನ ಜನಕ, ಕುಂತಿಯೇ ನಿನಗೆ ತಾಯಿ, ಪಾಂಡವರೇ ನಿನಗೆ ಸಹೋದರರಾಗಬೇಕು ಅಂತ. ಆಗ ಆ ಕರ್ಣನ ಮನಸ್ಥಿತಿ ಸೌರವೇಂದ್ರನ ಪದ್ಯದ ಭಾಗದಲ್ಲಿದೆ. ಪರಮಾತ್ಮ ಅಡಿಗಡಿಗೂ ಹೆಜ್ಜೆ ಹೆಜ್ಜೆಗೂ ಧರ್ಮ ಧರ್ಮವೆಂದು ಧರ್ಮವನ್ನೇ ಉಸಿರಾಗಿ ನಂಬಿರುವ ಆ ಧರ್ಮನಂದನ ಯುಧಿಷ್ಠಿರ, ಅವನೂ ನನ್ನ ಒಡ ಹುಟ್ಟಿದವನು. ಸಾವಿರ ಆನೆಗಳ ರುದ್ರಾಂಶ ಬಲ ಪರಾಕ್ರಮಿಯಾದ ಭೀಮಸೇನ, ಅವನೂ ನನ್ನ ಒಡ ಹುಟ್ಟಿದವನು. ಸುರಲೋಕಕ್ಕೆ ಸೋಪಾನವನ್ನು ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ಕುರುಕ್ಷೇತ್ರ ಅರ್ಜುನ, ಅವನೂ ನನ್ನ ಒಡ ಹುಟ್ಟಿದವನು. ಮಹಾಮೇಧಾವಿಗಳು ಪರಾಕ್ರಮಶಾಲಿಗಳು ಆದ ಆ ನಕುಲ ಸಹದೇವರೂ ನನ್ನ ಒಡ ಹುಟ್ಟಿದವರು. ಬಂಧು ವರ್ಗದವರು ಯಾರೆಂದು ತಿಳಿಯದೆ ವ್ಯಥಪಡುತ್ತಿದ್ದ ಇಂದು ನನಗೆ ಬಂಧು ವರ್ಗದವರು ಇಂಥವರೇ ಎಂದು ತಿಳಿದ ಬಳಿಕ ಎಂತಹ ವಿಪರ್ಯಾಸ, ಎಂತಹ ದುರ್ವಿಧಿ. ಅಗಟ ದೈವವೇ ವಿಧಿ, ಅಗಟ ದೈವವೇ ವಿಧಿ, ಧೀರನಾಗಿ ಜನಿಸಿದೆ ಧರೆಯಳು ಸೂತನಾಗಿ, ಧೀರನಾಗಿ ಜನಿಸಿದೆ ಧರೆಯಳು ಸೂತನಾಗಿ ಉಳಿದಿದೆನೋ. ಲೋಕ ನಿಂದನೆಯ ಸಹಿಸಿದೆನೋ, ಲೋಕ ನಿಂದನೆಯ ಸಹಿಸಿದೆನೋ, ನೊಂದು ಬೆಂದು ಬಳಲಿದೆನೋ, ನೊಂದು ಬೆಂದು ಬಳಲಿದೆನೋ. ಲೋಕ ನಿಂದನೆಯ ಸಹಿಸಿದೆನೋ, ಅಕಟ ದೈವ. ಇದು ಅವನ ಮನಸ್ಸಿನ ಇಂಗಿತ.